ಬಾಲ ಹನುಮಂತನ ಹಲವಾರು ಕಥೆಗಳನ್ನು ನೀವೆಲ್ಲರೂ ಕೇಳಿದ್ದೀರಿ. ಯಾವ ರೀತಿ ಆತ ವಾನರ ರಾಜ ಕೇಸರಿ ಹಾಗೂ ರಾಣಿ ಅಂಜನಿಯ ಮನೆಯಲ್ಲಿ ಪವನದೇವನ ಕೃಪೆಯಿಂದ ಜನ್ಮ ತಾಳಿದ. ಒಂದು ಬಾರಿ ತುಂಬಾ ಹಸಿವಾದಾಗ ಸೂರ್ಯನನ್ನೇ ಒಂದು ಹಣ್ಣು ಎಂದುಕೊಂಡು ತಿನ್ನಲು ಹೊರಟಿದ್ದ. ರಾಹು ದಾರಿ ತಡೆದಾಗ ಅವನಿಗೂ ಹೊಡೆದು ಬಿಟ್ಟ. ಅವನನ್ನು ತಡೆಯಲು ಇಂದ್ರ ವಜ್ರಾಯುಧದ ಪ್ರಹಾರ ಮಾಡಿದ. ಅದರಿಂದ ಹನುಮಂತ ಮೂರ್ಛೆ ತಪ್ಪಿ ನೆಲಕ್ಕೆ ಬೀಳತೊಡಗಿದ. ಆಗ ಪವನದೇವ ಅವನನ್ನು ಕಾಪಾಡಿದ. ಇಂದ್ರನ ಮೇಲೆ ಸಿಟ್ಟು ಬಂದು ಪವನದೇವ ಇಡೀ ಸೃಷ್ಟಿಯ ಗಾಳಿಯನ್ನೇ ತಡೆದು ಬಿಟ್ಟ. ಆಮೇಲೆ ಎಲ್ಲ ದೇವತೆಯರು ಬಾಲ ಹನುಮಂತನಿಗೆ ಹಲವು ವರಗಳನ್ನು ನೀಡಿದರು. ಇದರಿಂದ ಹರ್ಷಿತನಾದ ಪವನದೇವ ಪುನಃ ವಾಯುಸಂಚಾರವನ್ನು ಪ್ರಾರಂಭಿಸಿದ. ಇಷ್ಟೆಲ್ಲ ಶಕ್ತಿಗಳು ದೊರಕಿದ ಮೇಲೆ ಬಾಲಕ ಹನುಮಂತ ಇನ್ನಷ್ಟು ತುಂಟನಾದ. ಆತ ಯಾವತ್ತೂ ದುರ್ಬಲರಿಗೆ ರಕ್ಷೆ ಹಾಗೂ ದುಷ್ಟರಿಗೆ ಶಿಕ್ಷೆ ನೀಡುತ್ತಿದ್ದ. ಆದರೆ ವಯೋಸಹಜ ಗುಣಗಳಿಂದಾಗಿ ಕೆಲವೊಮ್ಮೆ ಎಡವಟ್ಟುಗಳೂ ಆಗುತ್ತಿದ್ದವು. ಬನ್ನಿ, ಈಗ ನಿಮಗೆ ಹನುಮಂತನ ಬಾಲ್ಯಕ್ಕೆ ಸಂಬಂಧಿಸಿದ ಕೆಲವು ಸಿಹಿ ಕಹಿ ರೋಚಕ ಕಥೆಗಳನ್ನು ಹೇಳೋದಕ್ಕಲ್ಲ, ತೋರಿಸೋದಕ್ಕೆ ಅವರ ಬಾಲ್ಯಕ್ಕೇ ಕೊಂಡೊಯ್ಯಲಿದ್ದೇವೆ. ಆದರೆ ಅದಕ್ಕೂ ಮೊದಲು ಎಲ್ಲರೂ ನನ್ನ ಜೊತೆ ಜೋರಾಗಿ ಹೇಳಿ, ಬಜರಂಗ ಬಲೀಕಿ ಜಯ್. ಪಕ್ಷಿಗಳು ಏಕೆ ಕಂಗಾಲಾಗಿವೆ? ರಾಕ್ಷಸರು ಹದ್ದುಗಳ ರೂಪ ಧರಿಸಿ ಪಾಪದ ಪಕ್ಷಿಗಳನ್ನು ಕೊಲ್ಲುತ್ತಿದ್ದಾರೆ. ಈಗ್ಲೇ ತೋರಿಸ್ತೀನಿ ದುಷ್ಟರಿಗೆ.
ನೀವೆಲ್ಲಿಗೆ ಹೋಗ್ತಿದ್ದೀರಿ? ತುಂಬಾ ಪೇಚಾಡ್ತೀರಾ. ಬಹುಶಃ ನಿಮ್ಗೆ ಅರ್ಥ ಆಗ್ಲಿಲ್ಲ. ಏಟು ಬಿದ್ದಾಗ್ಲಿ ಬುದ್ಧಿ ಬರುತ್ತೆ.
ಈಗ ಹೊಟ್ಟೆ ತುಂಬಿರಬಹುದು ಪೆಟ್ಟು ತಿಂದು ತಿಂದು. ಹನುಮಂತ, ಹನುಮಂತ, ಎಲ್ಲಿದ್ದೀಯ ಕಂದ? ಹನುಮಂತ ಪ್ರಿಯೇ, ಏನಾಯ್ತು? ಇಷ್ಟು ವ್ಯಾಕುಲತೆಯಿಂದ ಯಾರನ್ನು ಹುಡುಕುತ್ತಿರುವಿ? ನೋಡಿಯಲ್ಲ ಸ್ವಾಮಿ, ಈ ಹನುಮಂತ ಎಷ್ಟು ತುಂಟನಾಗಿದ್ದಾನೆ, ಎಲ್ಲಿ ಹೋಗಿದ್ದಾನೋ ಗೊತ್ತಾಗ್ತಿಲ್ಲ. ನಾನು ಹುಡುಕಿ ಹುಡುಕಿ ಸೋತು ಹೋದೆ. ಅರೆ, ಆತ ತನ್ನ ಗೆಳೆಯರ ಜೊತೆ ಇಲ್ಲೇ ಎಲ್ಲಾದ್ರೂ ಆಟ ಆಡ್ದಿರ್ತಾನೆ ಬಿಡು. ನೀನಂತೂ ವ್ಯರ್ಥವಾಗಿ ಚಿಂತೆ ಮಾಡ್ತಾ ಇರ್ತೀಯ. ಆದ್ರೆ ಸ್ವಾಮಿ, ಆತ ಬೆಳಗಿನಿಂದ ಏನು ತಿಂದೇ ಇಲ್ಲ, ಏನಾದ್ರೂ ತಿಂದು ಹೋಗ್ಬೇಕಲ್ವಾ? ಚಿಂತೆ ಮಾಡಬೇಡ ಪ್ರಿಯೆ, ತಿನ್ನುವ ವಿಷಯದಲ್ಲಿ ಆತ ತುಂಬಾನೇ ಜಾಣ. ಮರೆತೆ ಬಿಟ್ಟ್ಯಾ, ಅವನಿಗೆ ಹಸಿವೆ ಆದಾಗ ಆತ ಸೂರ್ಯದೇವನನ್ನೇ ಹಣ್ಣು ಎಂದುಕೊಂಡು ತಿನ್ನಲು ಹೊರಟಿದ್ದ. ಸ್ವಾಮಿ, ನೀವು ಕೂಡ. ಅಮ್ಮ ಅಪ್ಪ ನೋಡ್ತಿದ್ರೆ ಸಾಕು. ಹನುಮಂತ, ಎಲ್ಲಿಂದ ಬರ್ತಿದೀಯ ನೀನು? ಸಿಕ್ಕಾಕೊಂಡೆ. ಅಮ್ಮ ಅಮ್ಮ ಅಮ್ಮ, ಅದು ನಾನು. ಯಾವತ್ತಾದ್ರೂ ನೇರ ದಾರಿಯಿಂದ ಬಾರೋ, ಪ್ರತಿ ಸಲ ಜಿಗಿಯುತ್ತಾ ಕಿಟಕಿಯಿಂದ ಒಳಗೆ ಬರ್ತೀಯ. ಯಾವತ್ತಾದ್ರೂ ಗಾಯ ಆಗ್ಬಿಟ್ರೆ? ತುಂಬಾನೇ ತುಂಟಾಗ್ಬಿಟ್ಟಿದೀಯ. ಗೊತ್ತೇನೋ ನಿನ್ನ ಅಮ್ಮನಿಗೆ ಎಷ್ಟು ಚಿಂತೆ ಆಗಿತ್ತು? ಬೇಗ ಹೇಳು, ಎಲ್ಲಿಗೆ ಹೋಗಿದ್ದೆ? ಸ್ವಾಮಿ, ಹೋಗ್ಲಿ ಬಿಡಿ, ಬಂದ್ ಕೂಡ್ಲೇ ಬೈತಿದ್ದೀರಿ. ಅರೆ, ಆದ್ರೆ ಈಗ ನಾನು ಏನ್ ಮಾಡಿದೆ? ಮೊದ್ಲು ಏನಾದ್ರೂ ತಿನ್ಲಿ ಬಿಡಿ. ಬಾ ಬಾ ಕಂದ, ನಡಿ, ಏನಾದ್ರೂ ತಿನ್ನು. ಈ ಅಮ್ಮ ಮಗ ಚೆನ್ನಾಗಿದ್ದಾರೆ. ತುಂಬಾ ಹಸಿವಾಗ್ತಿದ್ಯಾ ಕಂದ? ಈ ಎಲ್ಲ ಹಣ್ಣು ಮತ್ತು ಸಿಹಿ ತಿಂಡಿ ನಾನು ನಿನಗೋಸ್ಕರವೇ ಇಟ್ಟಿದ್ದೀನಿ. ತಗೋ ಕಂದ, ತಿನ್ನು. ಇದು ತಗೋ, ಇದನ್ನು ತಗೋ, ತಿನ್ನಪ್ಪ, ನಿನಗೋಸ್ಕರವೇ ಇದೆ. ತಗೋ, ಇದು ತಗೋ. ಅಮ್ಮ, ನೀನು ನನ್ನನ್ನ ಚೆನ್ನಾಗಿ ನೋಡ್ಕೋತೀಯ, ಈಗ ನಾನೇ ತಿಂತೀನಿ ಬಿಡು,
ನೀನು ಆರಾಮ ಮಾಡು. ಎಂಥ ಹೊಟ್ಟೆ ಬಾಕ್ರಯ್ಯ ನೀವಿಬ್ರು.
ಬಾ. ಬೇಡ ಬೇಡ, ಅರೇ ಹನುಮಂತ, ಎಲ್ಲಿಗೆ ಹೋಗ್ತಿದ್ದೀಯಾ? ಇವತ್ತು ಹಣ್ಣು ತಿಂತ ತಿಂತ ಕತೆ ಕೇಳೋಲ್ವಾ ನೀನು ಮಗು? ಇಲ್ಲ, ಇವತ್ ಬೇಡ. ಇವತ್ ನಾವು ಒಂದು ಅಗತ್ಯದ ಕೆಲಸಕ್ಕಾಗಿ ಆಶ್ರಮಕ್ಕೆ ಹೋಗ್ತಿದ್ದೀವಿ. ಆಶ್ರಮ? ಅದ್ಯಾಕೆ? ಸುದ್ದಿ ಬಂತು, ಕೆಲವು ಆನೆಗಳು ಅಲ್ಲಿ ಇವತ್ತು ನುಗ್ಗಿ ಬಂದಿವೆ ಅಂತೆ. ಏನು, ಸರಿ ತಾನೆ? ಹೌದು ಹೌದು. ನೋಡು, ಅರೆ ಕೇಳು ಹನುಮಂತ, ನನ್ ಮಾತ್ ಕೇಳು. ನೋಡು ನೋಡು ಹನುಮಂತ, ನೀನು ಆ ಆನೆಗಳು ಮತ್ತು ಸಿಂಹಗಳ ಜೊತೆ ಕಾದಾಡ್ಬೇಡ. ನೀನು ಬಲಶಾಲಿಯಾಗಿದ್ದಿ ನಿಜ, ಆದ್ರೆ ಒಂದ್ ವೇಳೆ ನಿನ್ಗೆ ಗಾಯ ಆಗ್ಬಿಟ್ರೆ? ನೀವು ಚಿಂತೆ ಯಾಕೆ ಮಾಡ್ತೀರಿ? ಹನುಮಂತ ಇರುವಲ್ಲಿ ಭಯ ಪಡುವ ಅಗತ್ಯವೇ ಇರೋದಿಲ್ಲ. ಈ ಶಕ್ತಿಶಾಲಿ ಹನುಮಂತ ತನ್ನ ವಯೋಸಹಜ ತುಂಟಾಟದಿಂದ ಆಶ್ರಮದ ಮುನಿಗಳಿಗೆ ಸಿಟ್ಟು ತರಿಸದಿದ್ದರೆ ಸಾಕು. ಮಿತ್ರನನ್ನು ಸಾಯಿಸಲು ನೋಡ್ತಿದ್ದೀರಾ? ಹಾ, ಈಗ್ಲೇ ತೋರಿಸ್ತೀನಿ ನಿಮ್ಗೆಲ್ಲರಿಗೂ.
ಅದ್ಯಾಕೆ ಬಿದ್ಕೊಂಡೆ? ಈಗ್ಲೇ ತೋರಿಸ್ತೀನಿ. ಓಹೋ, ಈಗಿನ್ನು ಸಾಯೋ ನಾಟಕ ಮಾಡ್ತಾ ಇದೀಯಾ? ಇತ್ತಕೋ. ಮಿತ್ರ, ನೀನ್ ಚೆನ್ನಾಗಿದ್ಯಾ ತಾನೆ? ಹನುಮಂತ, ನೀನ್ ಬಂದೇ ಬಿಟ್ಟಿಯ. ಬಹುಶಃ ಈ ಹನುಮಂತ ಮತ್ತೆ ಆನೆಗಳು ಮತ್ತು ಅನ್ಯ ಪ್ರಾಣಿಗಳ ಜೊತೆ ಆಟ ಆಡ್ತಿದ್ದಾನೆ. ಅವುಗಳು ಹೆದರಿ ಓಡ್ತಾ ಇವೆ. ಇದು ಪ್ರತಿದಿನದ ಕಥೆಯಾಗಿದೆ. ಹನುಮಂತ ಎಷ್ಟು ಬಲಶಾಲಿಯಾಗಿದ್ದಾನೆ, ಆದರೆ ಅವನಿಗೆ ತನ್ನ ಶಕ್ತಿಯ ಬಗ್ಗೆ ಗೊತ್ತೇ ಆಗಿಲ್ಲ. ಮತ್ತೆ ಆತ ತನ್ನ ಮುಗ್ಧತೆಯಿಂದಲೇ ಇಂಥದ್ದನ್ನೆಲ್ಲ ಮಾಡಿಬಿಡ್ತಾನೆ. ಬಜರಂಗ ಬಲಿ, ಬಜರಂಗ ಬಲಿ, ಕಾಪಾಡಪ್ಪ. ದುಷ್ಟ ರಾಕ್ಷಸರೇ, ಓಡಿ ಇಲ್ಲಿಂದ.
ಈಗ ಬುದ್ಧಿವಂತ ರಾಕ್ಷಸನಂತ ಆನೆಗಳೇ, ನಾನು ನಿಮ್ಮ ಜೊತೆ ಗೆಳೆಯನಂತೆ ಆಡ್ತೀನಿ. ಆದ್ರೆ ನೀವು ಮುನಿಗಳ ಆಶ್ರಮ ಹಾಳು ಮಾಡ್ತೀರಾ? ಏನು ಸರಿದಾನೆ? ಏನು ಹಾ ಹಾ ಹೆದರ್ ಪುಕ್ಕಲ, ನಾನು ಇದ್ದೀನಲ್ಲ. ಜೊತೆಗೆ ಹನುಮಂತನಿರುವಾಗ ಭಯ ಎಂತದ್ದು? ಜಯ ಹೋ ಬಜರಂಗ ಬಲಿ. ಅರೆ ಋಷಿಗಳು ಬರ್ತಿದ್ದಾರೆ. ಹನುಮಂತ, ಇದೇನ್ ಮಾಡ್ತಾ ಇದೀಯ? ನೋಡಿದ್ಯಾ, ಈ ನಮ್ಮ ಆಶ್ರಮ ಧ್ವಂಸವಾಗಿ ಹೋಗಿರ್ತಿತ್ತು. ಹಾಗೇನೂ ಆಗ್ಲಿಲ್ಲ ಋಷಿಗಳೇ, ನಾನಿದ್ದೀನಲ್ಲ. ನಾನಿರುವಾಗ ನಿಮ್ಮ ಆಶ್ರಮ ನಿಜಕ್ಕೂ ಸುರಕ್ಷಿತ. ಹನುಮಂತ, ನೀನ್ ತುಂಬಾ ಶಕ್ತಿಶಾಲಿ, ಆದ್ರೆ. ಅರೆ ಏನು ಋಷಿಗಳೇ, ನಾನಂತೂ ನಿಮ್ಮ ಒಳಿತಕ್ಕಾಗಿಯೇ ಬಂದದ್ದು. ಈಗ ನಾವು ಇಲ್ಲೇ ಇದ್ಕೊಂಡು ಆಶ್ರಮದ ರಕ್ಷಣೆ ಮಾಡ್ತೀವಿ. ಏನು ಸರಿನಾ? ಹಾ ಹಾ, ತುಂಬಾ ಚೆನ್ನಾಗಿದೆ ಮತ್ತೆ ರುಚಿಕರವಾಗಿದೆ. ಋಷಿಗಳೇ, ಕ್ರೋಧಿತರಾಗಬೇಡಿ. ಇದೆಲ್ಲ ಹನುಮಂತ ನಮ್ಮ ಒಳಿತಿಗಾಗಿಯೇ ಮಾಡ್ತಾ ಇದ್ದಾನೆ. ಆದರೆ ಹನುಮಂತ, ನಿನಗೆ ನಿನ್ನ ಶಕ್ತಿಯ ಪರಿಚಯ ಇಲ್ಲಪ್ಪ. ಬಾಲ್ಯ ಗುಣದಿಂದಾಗಿಯೇ ಹಲವು ಬಾರಿ ನೀನು ಅಧಿಕ ಶಕ್ತಿಯ ಪ್ರಯೋಗ ಮಾಡಿಬಿಡ್ತೀಯ. ಆದರ ಅಗತ್ಯವಿರೋದಿಲ್ಲ. ಬಾಲ್ಯದಲ್ಲಿ ಬಾಲ್ಯದ ಆಟ ಆಡದೆ ಹೋದ್ರೆ ಮತ್ತೆ ನಿಮ್ಮಷ್ಟು ದೊಡ್ಡವರಾದಾಗ ಆಡ್ಬೇಕೇನು? ಸುಮ್ನಿರು, ದೊಡ್ಡವ್ರ ಜೊತೆ ಹೀಗೆಲ್ಲ ಮಾತಾಡಬಾರ್ದು. ಆಗ್ಲಿ ಆಗ್ಲಿ ಋಷಿಗಳೇ, ನೀವು ನಿಮ್ಮ ಕುಟೀರಕ್ಕೆ ಹೋಗಿ, ನಾನು ಎಲ್ಲ ನೋಡ್ಕೋತೀನಿ. ನಿಮಗೆ ಹೇಗೆ ತಿಳಿಸ್ಲಿ ಋಷಿಗಳೇ, ಅವರು ಆನೆ ರೂಪದಲ್ಲಿ ರಾಕ್ಷಸರು ನಿಮ್ಮ ಆಶ್ರಮ ಧ್ವಸ್ತ ಮಾಡಲು ಬಂದಿದ್ದಾರೆ. ಹನುಮಂತ, ಆ ಋಷಿಗೆ ಸಿಟ್ಟೇ ಬರೋಲ್ಲ ಅಂತ ಹೇಳ್ತಾರಲ್ಲ, ಅದು ನಿಜನಾ? ಹೌದು ಕಣೋ, ಆದ್ರೂ ನಿನಗೆ ಒಂದ್ ವೇಳೆ ನಂಬಿಕೆ ಆಗದಿದ್ರೆ ಒಂದ್ಸಲ ನೋಡೋಣ. ಆದ್ರೆ ಅದಕ್ಕಾಗಿ ನನಗಿಲ್ಲಿ ಬೆಳಗ್ಗೆನೆ ಬರ್ಬೇಕಾಗುತ್ತೆ. ಚೀರಾಡುವ ಪ್ರಯತ್ನ ಮಾಡಬೇಡ. ಋಷಿಗಳ ಪರೀಕ್ಷೆಯ ನಂತರ ನಾನು ನಿನ್ನನ್ನು ಬಿಟ್ಟು ಬಿಡ್ತೀನಿ. ನನಗೆ ಸ್ನಾನಕ್ಕಾಗಿ ಹೊರಗೆ ಹೋಗೋಕಿದೆ, ಆದ್ರೆ ಬಾಗಿಲ ಬಳಿ ಈ ಆನೆ ಕುಳಿತಿದೆ. ಹಿಂದಿನ ಬಾಗಿಲಿಂದ ಹೊರಡ್ತೀನಿ.
ಇಲ್ಲಿಯೋ ಆನೆ, ಈಗೇನ್ ಮಾಡ್ಲಿ? ಇದು ಹನುಮಂತನ ತುಂಟತನವೇ? ಹನುಮಂತ, ನಾನು ನಿನಗೆ ಶಾಪ ಕೊಡ್ತೀನಿ. ಆ ದೇವತೆಗಳು ನೀಡಿದಂತಹ ಯಾವ ದಿವ್ಯ ಶಕ್ತಿಗಳನ್ನು ಬಳಸಿ ನೀನು ಈ ತುಂಟಾಟ ಮಾಡ್ತಿರುವಿಯೋ ಅವನು ನೀನು ಮರೆತು ಹೋಗ್ತೀಯ. ಋಷಿಗಳಿಗೆ ಸಿಟ್ಟು ಬಂದಿದೆ. ಋಷಿಗಳೇ, ನೀವು ವ್ಯಾಕುಲರಾಗಬೇಡಿ. ಇವೆಲ್ಲವೂ ಹನುಮಂತನ ಬಾಲ್ಯಲೀಲೆಯ ಕ್ರೀಡೆಗಳು ಹಾಗೂ ತ್ರಿಮೂರ್ತಿಗಳು ಬರೆದ ನಿಯಮವೂ ಹೌದು. ನೀವು ನೀಡಿದಂತಹ ಶಾಪದಲ್ಲೂ ಭಗವಂತನ ಲೀಲೆಯಲ್ಲಿ ಹನುಮಂತನು ತನ್ನ ಅಸೀಮಿತ ಶಕ್ತಿಗಳನ್ನು ಅರ್ಥ ಮಾಡಿಕೊಳ್ಳುವ ವಯಸ್ಸಿಗೆ ಬರುವವರೆಗೆ ಆ ಶಕ್ತಿಗಳನ್ನು ಸೀಮಿತವಾಗಿರಿಸುವುದೇ ಉತ್ತಮ. ಹನುಮಂತ ಈ ಶಕ್ತಿಗಳಿಲ್ಲದಿರುವಾಗಲೂ ಕೂಡ ಸ್ವತಃ ಶಿವನ ಅಂಶನಾಗಿರುವುದರಿಂದ ಸರ್ವಶಕ್ತಿವಂತನಾಗಿದ್ದಾನೆ. ಈ ಶಾಪ ವಿಮೋಚನೆಯನ್ನು ಕೂಡ ನೀವೇ ಮಾಡಿಸುತ್ತೀರಿ ಎಂದು ಭಗವಂತನ ಆದೇಶವಾಗಿದೆ. ಧನ್ಯನಾದೆ ಪ್ರಭು, ಧನ್ಯನಾದೆ. ನಾನು ನನ್ನ ಕ್ರೋಧದ ಅಗ್ನಿಯಲ್ಲೇ ಜೀವನ ಪರ್ಯಂತ ಸುಟ್ಟು ಹೋಗ್ತಿದ್ದೆ. ನಾನು ಅವನಿಗೆ ವರದಾನ ನೀಡ್ತೇನೆ. ಯಾರಾದರೂ ಅವನಿಗೆ ಆ ಶಕ್ತಿಗಳ ನೆನಪು ಮಾಡಿಕೊಟ್ಟರೆ ಅವನಿಗೆ ಆ ಶಕ್ತಿಗಳು ಮರಳಿ ಸಿಗುತ್ತವೆ. ಹಲವು ದಿನಗಳಿಂದ ನಮ್ಮ ಹನುಮಂತನ ತುಂಟಾಟಗಳ ಯಾವುದೇ ದೂರೇ ಬಂದಿಲ್ವಲ್ಲ? ಬಹುಶಃ ನಮ್ಮ ಮಗ ತುಂಬಾ ಬುದ್ಧಿವಂತನಾಗಿದ್ದಾನೆ. ಸ್ವಾಮಿ, ನನಗಂತೂ ಅದೇ ತುಂಟ ಹನುಮಂತ ಬೇಕು. ನೀವೇ ನೋಡಿ, ಅವ ಎಷ್ಟೋ ದಿನದಿಂದ ಹೊರಗೆ ಆಟಕ್ಕೂ ಹೋಗಿಲ್ಲ, ಹಾಗೂ ಇದೇ ರೀತಿ ಸುಮ್ಮನೆ ಕೂತ್ಕೊಂಡಿರ್ತಾನೆ. ಮಗು ಹನುಮಂತ, ಈ ರೀತಿ ಸುಮ್ಮನೆ ಯಾಕೆ ಕೂತಿದೀಯ? ಹೋಗು, ನಿನ್ನ ಗೆಳೆಯರ ಜೊತೆ ಆಟ ಆಡಿ ಬಾ. ಅಪ್ಪಯ್ಯ, ನನಗೆ ಆಟ ಆಡೋಕಿಲ್ಲ, ಓದುವ ಮನಸ್ಸಾಗಿದೆ. ಎಲ್ಲ ವೇದಗಳ ಜ್ಞಾನ ನನಗೆ ಬೇಕು. ಓಹೋ, ಇದು ತುಂಬಾನೇ ಒಳ್ಳೆಯ ವಿಷಯ ಮಗು. ಹನುಮಂತನಂಥ ಶಕ್ತಿಶಾಲಿ ಹಾಗೂ ಜಾಣನಾದ ಮಗುವಿಗೆ ಕಲಿಸೋದಕ್ಕೆ ನನಗೆ ತುಂಬಾನೇ
ಯೋಗ್ಯ ಗುರುವಿನ ಅಗತ್ಯವಿದೆ. ಯಾರಿದ್ದಾರೆ ಅಂತ ಗುರು? ನನಗನ್ಸುತ್ತೆ ಇವತ್ತು ಅಪ್ಪ ಮತ್ತು ಮಗ ಹೊರಗೆ ಸೂರ್ಯನ ಕಿರಣಗಳ ಆನಂದ ಪಡೆಯುತ್ತಿದ್ದಾರೆ. ಸೂರ್ಯ ಪ್ರಿಯೆ, ನೀನಂತೂ ನನ್ನ ಇಡೀ ಸಮಸ್ಯೆಯನ್ನೇ ದೂರಗೊಳಿಸಿದೆ. ಅಂಥದ್ದೇನು ಹೇಳಿದೆ ನಾನು? ನಾನು ಹನುಮಂತನಿಗಾಗಿ ಒಬ್ಬ ಯೋಗ್ಯ ಗುರು ಹುಡುಕುತ್ತಾ ಇದ್ದೆ. ಮತ್ತೆ ಸೂರ್ಯದೇವನಿಗಿಂತ ಒಳ್ಳೆಯ ಹಾಗೂ ಜ್ಞಾನಿ ಗುರು ಇಡೀ ಬ್ರಹ್ಮಾಂಡದಲ್ಲೇ ಸಿಗಲಿಕ್ಕಿಲ್ಲ. ಅಪ್ಪಯ್ಯ, ಸೂರ್ಯದೇವ? ಹೌದು ಕಂದ. ಆದ್ರೆ ಅವರ ಶಿಷ್ಯನಾಗೋದಕ್ಕಾಗಿ ನೀನು ಸ್ವತಃ ಅವರಲ್ಲಿ ಪ್ರಾರ್ಥಿಸಬೇಕು. ನೀವು ಚಿಂತೆ ಮಾಡಬೇಡಿ, ಈಗಂತೂ ಸೂರ್ಯದೇವರೇ ನನಗೆ ವೇದಗಳ ಶಿಕ್ಷಣ ಕೊಡ್ತಾರೆ. ಅರೆ, ಈ ಹನುಮಂತ ಇಷ್ಟು ತೀವ್ರಗತಿಯಿಂದ ನನ್ನ ಕಡೆಗೆ ಏಕೆ ಓಡಿ ಬರ್ತಿದ್ದಾನೆ? ಇವ ಮೊದಲಿನ ಹಾಗೆ ಇವತ್ತು ನನ್ನನ್ನು ತನ್ನ ಆಹಾರ ಎಂದುಕೊಂಡು ತಿನ್ನೋಕೆ ಬರ್ತಿಲ್ಲ ತಾನೆ? ಪ್ರಣಾಮ ಸೂರ್ಯದೇವ. ಭಯಪಡಬೇಡಿರಿ, ನಾನು ನಿಮ್ಮನ್ನು ನನ್ನ ಗುರುವಾಗಿಸಲು ಬಂದೆ. ದಯವಿಟ್ಟು ನೀವು ನನ್ನನ್ನು ನಿಮ್ಮ ಶಿಷ್ಯನಾಗಿಸಿ. ಹನುಮಂತ, ನೀನು ಮೊದಲಿನಿಂದಲೂ ತುಂಬಾ ಜ್ಞಾನಿ ಮಗು, ನಿನಗೆ ಗುರುವಿನ ಅವಶ್ಯಕತೆ ಏನಿದೆ? ಮತ್ತೆ ಹಾಗಿದ್ರು ನಾನು ಯಾವತ್ತೂ ಸುತ್ತಾಡ್ತಾನೇ ಇರ್ತೀನಿ, ಹೀಗಾಗಿ ನಿನಗೆ ನಾನು ಕಲಿಸೋದು ಹೇಗೆ? ಗುರುದೇವ, ಏನೇ ಆಗ್ಲಿ ಈಗ ನಾನು ನಿಮ್ಮನ್ನು ನನ್ನ ಗುರು ಅನ್ಕೊಂಡಿದ್ದೀನಿ. ಇನ್ಮೇಲೆ ನನಗೆ ಶಿಕ್ಷಣ ಪ್ರಾಪ್ತಿ ಮಾಡೋದಕ್ಕಾಗಿ ಇಡೀ ಬ್ರಹ್ಮಾಂಡವನ್ನು ಸುತ್ತಬೇಕಾಗಿ ಬಂದ್ರೂ ಪರವಾಗಿಲ್ಲ. ಸರಿನಪ್ಪ, ಆಗ್ಲಿ, ಆದ್ರೆ ನನಗೆ ನಿಲ್ಲೋದಕ್ಕಾಗಲ್ಲ. ಹೀಗಾಗಿ ಒಂದ್ ವೇಳೆ ನಿನಗೆ ಶಿಕ್ಷಣ ಬೇಕಾಗಿದ್ರೆ ನೀನು ನನ್ನ ಕಡೆಗೆ ಮುಖ ಮಾಡಿ ಹಿಂದಿನ ಕಡೆಗೆ ನಡಿಬೇಕಾಗತ್ತೆ. ಗುರುದೇವ, ನನಗೆ ಎಲ್ಲ ಒಪ್ಪಿಗೆ ಇದೆ, ನೀವು ದಯವಿಟ್ಟು ಪ್ರಾರಂಭಿಸಿ. ಓಂ ನಮ ಶಿವಾಯ. ಓಂ ನಮ ಶಿವಾಯ. ಇದೇ ರೀತಿ ಹಿಮ್ಮುಖವಾಗಿ ನಡೆಯುತ್ತಾ ಹನುಮಂತನು ಎಲ್ಲ ವೇದ ಹಾಗೂ ಉಪನಿಷತ್ತುಗಳ ಅಧ್ಯಯನ ಮಾಡಿದ ಸೂರ್ಯದೇವನಿಗೆ ತುಂಬಾ ಸಂತೋಷವಾಗಿದೆ. ನಿನ್ನಂತಹ ಬಲಶಾಲಿ ಹಾಗೂ ಬುದ್ಧಿವಂತ ಶಿಷ್ಯನನ್ನು ಪಡೆದು ನಾನು ಧನ್ಯನಾಗಿರುವೆ ಹನುಮಂತ. ನೀನಂತೂ ಒಂದೇ ಬಾರಿಗೆ ನನ್ನ ಎಲ್ಲಾ ಜ್ಞಾನ ಪಡೆದುಕೊಂಡಿದೀಯ. ಧನ್ಯವಾದ ಗುರುಗಳೇ. ಆದ್ರೆ ಗುರು ಶಿಷ್ಯರ ಪರಂಪರೆಯ ಪ್ರಕಾರ ನೀವು ನನ್ನ ಬಳಿಯಿಂದ ಗುರುದಕ್ಷಿಣೆ ಕೇಳಿ. ಅದರ ಅವಶ್ಯಕತೆ ಏನಿಲ್ಲ ಬಿಡು ಹನುಮಂತ, ನಿನ್ನಂತಹ ಶಿಷ್ಯನು ಸಿಕ್ಕಿದ್ದೇ ನನಗೆ ಎಲ್ಲಕ್ಕೂ ದೊಡ್ಡ ಗುರುದಕ್ಷಿಣೆ. ಗುರುದೇವ, ಗುರುದಕ್ಷಿಣೆ ಅಂತೂ ನೀವು ತಗೊಳ್ಳಲೇಬೇಕು, ಇಲ್ಲಾಂದ್ರೆ ನಾನು ನನ್ನ ಶಿಕ್ಷಣ ಅಪೂರ್ಣ ಎಂದುಕೊಳ್ತೇನೆ. ಆಗಲಿ, ಇದೇ ನಿನ್ನ ಹಠವಾಗಿದ್ದರೆ ನೀನು ನನ್ನ ಮಗ ಸುಗ್ರೀವನ ಮಂತ್ರಿಯಾಗಿ ಯಾವತ್ತೂ ಅವನ ರಕ್ಷಣೆ ಮಾಡು. ನಿಮ್ಮ ಇಚ್ಛೆ ಅಂತಾಗ್ಲಿ ಗುರುದೇವ.
ಅರೆ, ಇದೆಲ್ಲ ಇಲ್ಲಿ ಏನ್ ನಡೀತಾ ಇದೆ? ಪ್ರಭು ಪ್ರಭು, ಈ ರಾಕ್ಷಸ ರೂಪಿ ಮೊಸಳೆಗಳು ಈ ಇಡೀ ಪ್ರದೇಶವನ್ನು ಧ್ವಂಸಗೊಳಿಸುತ್ತಿವೆ. ಬೇಕಾದಾಗ ಬೇಕಾದಲ್ಲಿ ಆಕ್ರಮಣ ಮಾಡಿಬಿಡುತ್ತವೆ. ಜನರನ್ನು ಹೊತ್ತುಕೊಂಡು ತಮ್ಮ ಗುಹೆಯ ಭಯಂಕರ ನೀರಿನೊಳಗೆ ಒಯ್ದು ಬಿಡುತ್ತವೆ. ಅವರನ್ನು ಕೊಂದು ತಿಂದು ಬಿಡುತ್ತವೆ. ಬಹುಶಃ ಈ ರಾಕ್ಷಸ ಮೊಸಳೆಗಳಿಗೆ ಅವುಗಳ ಗುಹೆಯಲ್ಲೇ ಕಾದಾಡಬೇಕಿದೆ. ರಾಕ್ಷಸರೇ, ಯಾಕೆ ನಿಸ್ಸಹಾಯಿ ಜನ ಹಾಗೂ ಜೀವಿಗಳನ್ನು ಕೊಲ್ತಿದ್ದೀರಿ? ಬಿಡಿ ಅವರನ್ನು, ಇಲ್ಲದಿದ್ರೆ ಎಂಥ ಶಿಕ್ಷೆ ಕೊಡ್ತೀನಿ ಅಂದ್ರೆ ಮತ್ತೊಮ್ಮೆ ಇಂಥ ಸಾಹಸ ಮಾಡಲು ನೀವು ಉಳಿಯೋದೇ ಇಲ್ಲ. ಓ, ನೀನೇನು ಆ ಬಾಲ ಹನುಮಂತ? ನಿನ್ನ ಹೆಸರೆತ್ತಿದ್ರೆ ಎಲ್ಲ ಕಷ್ಟಗಳು ದೂರವಾಗುತ್ತವೆ ಅಂತ ಕೇಳಿದ್ದೇನೆ. ಅಷ್ಟೇ ಅಲ್ಲದೆ ನಮ್ಮಂತಹ ದುಷ್ಟ ದಾನವರು ಹತ್ತಿರ ಊಸುಯೋದಿಲ್ವಂತೆ. ನೋಡು, ನಾವೆಲ್ಲರೂ ಈಗ ನಿನ್ನ ಹತ್ತಿರಕ್ಕೆ ಬಂದುಬಿಟ್ಟಿದ್ದೇವೆ. ಈಗೇನ್ ಮಾಡ್ತೀಯ? ಬಹುಶಃ ನಿನಗೆ ಪಾಠ ಕಲಿಸ್ಲೇಬೇಕು. ಏನಂದೆ?
ಎಷ್ಟು ಧೈರ್ಯನೋ ನಿನಗೆ. ನಮ್ಮ ಈ ಗುಹೆಗೆ ಬಂದ ನಂತರ ಯಾರೂ ಜೀವಂತವಾಗಿ ಮರಳೋದಿಲ್ಲ. ನಿನ್ನನ್ನು ಕೊಲ್ತೇನೆ, ಕೊಲ್ತೇನೆ. ಏನ್ ನೋಡ್ತಿದ್ದೀರೋ, ಹೋಗಿ ಹಿಡಿರೋ ಅವನನ್ನ. ಪ್ರೀತಿಯಿಂದ ಹೇಳಿದ ಮಾತು ಅರ್ಥವೇ ಆಗಲಿಲ್ಲ. ಆಗಲಿಲ್ಲ, ನಿಮ್ಮೆಲ್ಲರಿಗೂ ಕೂಡ ಏಟು ಕೊಟ್ರೇನೆ ಬುದ್ಧಿ ಬರುತ್ತೆ. ಸಾಯಿಸಿಬಿಡ್ತೀರಾ? ಬೇಗ ನಡಿ.
ಎಂದಾದ್ರೂ ಯಾವುದೇ ಬಡಪಾಯಿಗೆ ತೊಂದರೆ ಕೊಡೋ ಪ್ರಯತ್ನ ಮಾಡಿದ್ರೆ ಆಗ ಅಡಗೋದಕ್ಕೆ ಈ ಜಾಗವೂ ಸಿಗೋದಿಲ್ಲ. ಇಂದಿನಿಂದ ನದಿಯ ಆ ಕಡೆಗೆ ಬರುವ ಬಗ್ಗೆ ಯೋಚನೆಯೂ ಮಾಡಬೇಡ. ನಾನು ಈ ನಿನ್ನ ಗುಹೆಯ ಬಾಗಿಲನ್ನು ಹೊರಗಿನಿಂದ ಮುಚ್ಚಿ ಬಿಡ್ತೀನಿ.
ಹನುಮಂತ ಇದೇ ರೀತಿ ನಿಷ್ಪಾಪಿಗಳಿಗೆ ಸಹಾಯ ಹಾಗೂ ದುಷ್ಟರ ಸರ್ವನಾಶ ಮಾಡುತ್ತಾನೆ. ಯಾರು ಬಜರಂಗ ಬಲಿಯ ನಾಮಸ್ಮರಣೆ ಮಾಡುತ್ತಾರೋ ಅವರನ್ನು ಯಾವುದೇ ಕಷ್ಟ ಹಾಗೂ ಆಪತ್ತು ಆವರಿಸಲಾರದು. ಅಂದರೆ ಎಲ್ಲಿ ಹನುಮಂತನಿರುವನೋ ಅಲ್ಲಿ ಭಯ ಹಾಗೂ ದುಷ್ಟತನಗಳು ಉಳಿಯಲಾರವೆ. ಹಾಗಾದರೆ ಎಲ್ಲರೂ ಜೋರಾಗಿ ಹೇಳಿ, ಮಹಾವೀರ ಹನುಮಾನ್ ಕೀ ಜಯ. जय हनुमान ज्ञान गुण सागर जय कपीर सती लोक उजागर राम दूत अतुलित बलराम अंजनी पुत्र पवन सुत नाम जय बजरंगी जय हनुमाना जय बजरंगी. चारों जुग प्रताप तुम्हारा है प्रसिद्ध जगत उजियारा साधु संत के तुम रखवारे असुर निकंदन राम दुलारे अष्ट सिद्धि नौ निधि के दाता अश्वदीन जानकी माता राम रसायन तुमरे पासा सदा रहो रघुपति के दासा और देवता चित्तर धरे हनुमत से ही सर्व करे संकट कटे मिटे सब पीरा जो सुमिरे हनुमत बल बीरा. जय हनुमाना जय बजरंगी जय बजरंगी जय हनुमाना जय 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 बजरंगी जय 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 हनुमाना जय बजरंगी जय हनुमाना जय बजरंगी जय हनुमाना जय बजरंगी जय हनुमाना जय बजरंगी जय हनुमाना जय हनुमाना. ಕಾಂಜೆ ಮುಂಜನೆ ಉಸಾಜೆ ಸಂಗ ಸುಮನ್ ಕೇಸರಿ ನಂದನ್ ತೇಜ್ ಪ್ರತಾಪ